ಉದ್ಘಾಟನೆ ಮಾಡಲು ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಕೆಎಂ ಸಿದ್ದಿಕರ್ ಅವರನ್ನು ಹಾರ್ದಿಕವಾಗಿ ಆಮಂತ್ರಿಸ್ತಾ ಇದ್ದೇವೆ. ಅತ್ಯಂತ ಸಂತಸದ ಸಂಭ್ರಮದ ಕ್ಷಣವನ್ನ ಅನುಭವಿಸ್ತಾ ಇದ್ದೇವೆ. ಮುಸ್ಲಿಂ ಕರ್ನಾಟಕದ ಧಾರ್ಮಿಕ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖವಾದ ಮೈಲಿಗಲ್ಲೊಂದನ್ನು ನಾಟಿಕೊಂಡು 1989 ಸೆಪ್ಟೆಂಬರ್ 19 ಮುಸ್ಲಿಂ ಕರ್ನಾಟಕದ ಸಾಂಸ್ಕೃತಿಕ ಭೂಮಿಯಾದ ಮಂಗಳೂರಿನಲ್ಲಿ ಜನ್ಮ ತಾಳಿದಂತಹ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಇವತ್ತಿನ ದಿನ 25ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವಂತಹ ಸನ್ನಿವೇಶದಲ್ಲಿ ಈ ನಾಡಿನ ಮತ್ತು ಈ ನಾಡ ಬಂಧುಗಳು ಬೆವರಿಳಿಸುತ್ತಿರುವಂತಹ ಗಲ್ಫ್ ರಾಷ್ಟ್ರಗಳ ಒಟ್ಟು ಕೇಂದ್ರಗಳಲ್ಲಿ ಸಂಘಟನೆಯ ಬೆಳ್ಳಿ ಹಬ್ಬವನ್ನು ಘೋಷಣೆ ಮಾಡುವಂತಹ ಕಾರ್ಯಕ್ರಮವನ್ನು ನಾವು ಇಟ್ಟುಕೊಂಡಿದ್ದೇವೆ. ಇವತ್ತು ಪುತ್ತೂರಿನಲ್ಲಿ ಮಾತ್ರ ಅಲ್ಲ 25 ಊರುಗಳಲ್ಲಿ ಇಂತಹ ಕಾರ್ಯಕ್ರಮಗಳು ನಡೆಯುತ್ತಾ ಇದೆ. ಆದರೆ ಪುತ್ತೂರಿನಲ್ಲಿ ನಡೆಯುವಂತಹ ಈ ಕಾರ್ಯಕ್ರಮಕ್ಕೆ ಬಹಳ ವೈಶಿಷ್ಟ್ಯತೆ ಇದೆ. ಮೊದಲನೇದಾಗಿ ಇದು SSF ನ ತವರು ಭೂಮಿ. ಅದರಲ್ಲೂ ಕೂಡ ಯಾಕೆ ಬೇಕಾಗಿ ನಾವು ಜಿಲ್ಲಾ ಕೇಂದ್ರ ಮಂಗಳೂರನ್ನು ಬಿಟ್ಟು ಪುತ್ತೂರಿಗೆ ಬಂದೆವು ಅಂತ ಹೇಳಿದರೆ ಮಿತ್ರ ಯಾಕೂಬ್ ಸಾದಿಯವರು ಅದನ್ನು ವಿಶ್ಲೇಷಣೆ ಮಾಡಿದರು. ನಾನು ಹೇಳ್ತಾ ಇದ್ದೇನೆ, ಅಲ್ಲಾಹನ ವಿಧಿಯಲ್ಲಿ ಬಹುಶಃ ಮತ್ತೊಂದು ಕಾರಣ ಕೂಡ ಇದೆ. ಕರ್ನಾಟಕ ರಾಜ್ಯದಲ್ಲಿ ಮೊತ್ತ ಮೊದಲ SSF ನ ಶಾಖೆ ಅಂಗೀಕಾರವಾಗಿರುವಂತದ್ದು ಈ ಪುತ್ತೂರಿನಲ್ಲಿ. ಕರ್ನಾಟಕ ರಾಜ್ಯ SSF ನೋಂದಣಿಯಾದ ಬಳಿಕ ಶಾಖೆ No. 1 ಪುತ್ತೂರು ಬನ್ನೂರು ಶಾಖೆ ಅಂತ ಹೇಳುವುದನ್ನ ಈ ಸಂದರ್ಭದಲ್ಲಿ ಅಭಿಮಾನದಿಂದ ನಾನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ನನ್ನ ಪ್ರೀತಿಯ ಬಂಧುಗಳೇ, ಈ 25ನೇ ಸಂಭ್ರಮವನ್ನು ಹಂಚಿಕೊಳ್ಳುವ ಸಂದರ್ಭದಲ್ಲಿ ನಾವು ಇವತ್ತು ರಾಜ್ಯ ಸಮಿತಿಯನ್ನು ಮುನ್ನಡೆಸುವಂತಹ ಕಾರ್ಯಕರ್ತರು ಮಾತ್ರ 25ನೇ ವರ್ಷವನ್ನು ಆಚರಣೆ ಮಾಡಲಿಕ್ಕೆ ಕಾರಣಕರ್ತರಾದಂತಹ ನಾಯಕರು. ಅಲ್ಹಮ್ದುಲಿಲ್ಲಾಹ್, ಇವತ್ತಿನ ಈ ವೇದಿಕೆ ಕರ್ನಾಟಕದ SSF ನ ಚರಿತ್ರೆಯಲ್ಲಿ ಯಾವತ್ತೂ ಕೂಡ ದಾಖಲಾಗುವಂತಹ ಒಂದು ವೇದಿಕೆ. ಯಾಕೆಂದು ಕೇಳಿದರೆ ಸಂಘಟನೆಯ 25ನೇ ಹುಟ್ಟು 1989 ಸೆಪ್ಟೆಂಬರ್ 19 SSF ಅನ್ನು ರೂಪಿಸುವಂತಹ ಕಾರ್ಯಕ್ರಮ ನಡೆದಾಗ ಆ ಸಭೆಯಲ್ಲಿ ಭಾಗವಹಿಸಿದ ಇಬ್ಬರು ಗಣ್ಯರು ಈ ವೇದಿಕೆಯನ್ನು ಇವತ್ತು ಅಲಂಕರಿಸ್ತಾ ಇದ್ದಾರೆ. ಒಂದು ಅದರ ಮೊತ್ತ ಮೊದಲ ಪ್ರಧಾನ ಕಾರ್ಯದರ್ಶಿ ಬಹುಮಾನ್ಯರಾದ KC ರೋಡ್ ಹುಸೇನ್ ಸೈದಿ ಉಸ್ತಾದ್. SSF ನ ಮೊತ್ತ ಮೊದಲ ಕಾರ್ಯದರ್ಶಿಯವರು ಅಲ್ಹಮ್ದುಲಿಲ್ಲಾಹ್ ಅವರು ಅವತ್ತು ಹಿಡಿದುಕೊಂಡಂತಹ SSF ನ ಲೆಜ್ಜರ್, ಅವರು ಹಿಡಿದುಕೊಂಡಂತಹ SSF ನ ಅಕೌಂಟ್ ಬುಕ್, ಅವರು ಹಿಡಿದಂತಹ SSF ನ ಪುಸ್ತಕಗಳು, ರೆಕಾರ್ಡ್ಸ್ ಗಳು ಏನಿದೆ ಅದನ್ನು ಮುಂದುವರಿಸುವ ಪರಂಪರೆಯಲ್ಲಿ ಇವತ್ತು ಅದನ್ನು ನಿರ್ವಹಿಸುವ ಒಬ್ಬ ಖಾದಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸುವ ಸಂದರ್ಭದಲ್ಲಿ ನಾನು ಅಭಿವಾದ ಪಡ್ತಾ ಇದ್ದೇನೆ. ಅದೇ ರೀತಿ ಅವತ್ತು KP ಹುಸೇನ್ ಸೈದಿ ಉಸ್ತಾದ್ರಂತಹ ನಾಯಕರು ವೇದಿಕೆಯಲ್ಲಿರುವ SSF ನ ರೂಪೀಕರಣ ವೇದಿಕೆ ಆ ಸಭೆಯಲ್ಲಿ ಒಬ್ಬ ಶ್ರೋತೃ ಆಗಿ ಕುಳಿತುಕೊಂಡು ನಂತರ ಈ ಸಂಘಟನೆಯ ಬೌದ್ಧಿಕ ಶಕ್ತಿಯಾಗಿ ಇವತ್ತು 25ರ ಸಂಭ್ರಮದಲ್ಲಿ ಈ ಸಂಘಟನೆಯ ನಾಯಕತ್ವವನ್ನು ವಹಿಸಿ 25ನೇ ವರ್ಷಾಚರಣೆಯ ಎಲ್ಲ ಚಟುವಟಿಕೆಗಳಿಗೆ ಮುಂಚೂಣಿ ನಾಯಕನಾಗಿ ಸಿಲ್ವರ್ ಜುಬಿಲಿ ಸಮಿತಿಯ ಅಧ್ಯಕ್ಷನಾಗಿರುವಂತಹ ಬಹುಮಾನ್ಯರಾದ ಮೌಲಾನ SP ಹಮ್ಜಾ ಸಖಾಫಿ ಉಸ್ತಾದ್ ಅಲ್ಹಮ್ದುಲಿಲ್ಲಾಹ್ ಇವತ್ತು ಈ ವೇದಿಕೆಯಲ್ಲಿದ್ದಾರೆ. ಇವರಿಬ್ಬರು ಅವತ್ತಿನ ರೂಪೀಕರಣ ವೇದಿಕೆಯಲ್ಲಿದ್ದಂತಹ ಇಬ್ಬರು ಗಣ್ಯರು. ನಾವು ದೀರ್ಘವಾದ ಚರ್ಚೆಗಳನ್ನು ಮಾಡಿದೆವು. 25ನೇ ವಾರ್ಷಿಕ ಕೇವಲ ಇವತ್ತಿನ ಕಮಿಟಿ ಹಕ್ಕಲ್ಲ, ಬದಲು ಅದನ್ನು 24 ವರ್ಷಗಳಲ್ಲಿ ಅದನ್ನು ಅತ್ಯಂತ ಕಷ್ಟದ ದಿನಗಳಲ್ಲಿ. ನನ್ನ ಪ್ರೀತಿಯ ಕಾರ್ಯಕರ್ತರೆ, ನಿಮಗನಿಸ್ತಿರಬಹುದು ನಾವು ಒಂದು 1/2 ಗಂಟೆಯಲ್ಲಿ ಮುಗಿಸಬಹುದು ಎಂಬ ಯೋಚನೆಯಲ್ಲಿ ಒಂದು ಚಿಕ್ಕ ರ್ಯಾಲಿಯನ್ನು ಹಮ್ಮಿಕೊಂಡಾಗ 2-3 ತಾಸುಗಳಷ್ಟು ಹೊತ್ತು ಬಹಳ ಕಷ್ಟಪಟ್ಟು ನಾವು ರ್ಯಾಲಿಯಲ್ಲಿ ಸಾಗಬೇಕಾಗಿ ಬಂತು. ನಮ್ಮ ಕೆಲವು ಕಾರ್ಯಕರ್ತರು ಕೇಳ್ತಾರೆ,
ಎಸ್ ಎಸ್ ಎಫ್ ನವರು ಯಾಕೆ ರ್ಯಾಲಿಗಳನ್ನು ಆಗಾಗ ಮಾಡ್ತಾ ಇಲ್ಲ, ಯಾಕೆ ಸಮ್ಮೇಳನಗಳನ್ನು ಮಾಡ್ತಾ ಇಲ್ಲ? ಬೇರೆ ಬೇರೆ ಸಂಘಟನೆಗಳು ಸಮ್ಮೇಳನಗಳು ರ್ಯಾಲಿಗಳು ಬೈಕ್ ರ್ಯಾಲಿಗಳ ಮೂಲಕ ದೊಡ್ಡ ಪ್ರಚಾರವನ್ನು ಪಡೆಯುತ್ತಾ ಇರುವಾಗ ನಾವ್ಯಾಕೆ ಮಾಡ್ತಾ ಇಲ್ಲ, ನಾವು ಯಾಕೆ ಮಾಡ್ತಿಲ್ಲ ಅಂತ ಹೇಳುವುದಕ್ಕೆ ಬಹುಶಃ ಇವತ್ತಿನ ಪುತ್ತೂರಿನ ರ್ಯಾಲಿಯನ್ನು ಕಂಡವರಿಗೆ ಉತ್ತರ ಸಿಕ್ಕಿರಬಹುದು ಅಂತ ಹೇಳಿ ನಾನು ಭಾವಿಸ್ತೇನೆ. ಎಸ್ ಎಸ್ ಎಫ್ ನ ಕಾರ್ಯಕರ್ತರು ಒಂದು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡ್ರೆ, ಒಂದು ಸಮ್ಮೇಳನ ಹಮ್ಮಿಕೊಂಡ್ರೆ, ಅದನ್ನು ಅತ್ಯಂತ ಸಮರ್ಪಕವಾಗಿ ಮಾಡಿ ಮುಗಿಸಲಿಕ್ಕೆ ಸಾಧ್ಯವಾಗುವಂತ ಒಂದು ನಗರ ಈ ಕರ್ನಾಟಕ ರಾಜ್ಯದಲ್ಲಿ ಇಲ್ಲ ಅಂತ ಹೇಳುವಂತದ್ದು ಒಂದು ಕೇವಲ ಒಂದು ಹಕ್ಕು ಮಂಡನೆ ಅಂತ ಹೇಳಿ ನಾನು ಭಾವಿಸುವುದಿಲ್ಲ. ನೀವು ಗಮನಿಸಿರಬಹುದು ಇಲ್ಲಿ ಸಾವಿರಾರು ಕಾರ್ಯಕರ್ತರು ಸೇರಿಕೊಂಡ್ರು, ನಮ್ಮ ಪ್ರೀತಿಯ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಯಾರಿಗೂ ಯಾವುದೇ ಒಂದು ತ್ರಾಸದಾಯಕವಾದಂತಹ ಕಷ್ಟಗಳು ಬರಲಿಲ್ಲ. ಕಾರಣ ನಮ್ಮ ಕಾರ್ಯಕರ್ತರು ಅಲ್ಹಮ್ದುಲಿಲ್ಲಾಹ್ 24 ವರ್ಷಗಳಿಂದ ಇವರನ್ನು ಪೋಷಣೆ ಮಾಡ್ತಾ ಬಂದಂತಹ ನಾಯಕರು ಅವರಿಗೆ ನೀಡಿದಂತಹ ತರಬೇತಿ ಅವರಿಗೆ ಕಲಿಸಿಕೊಟ್ಟಂತಹ ಶಿಸ್ತು, ಆದ್ದರಿಂದಲೇ ಎಸ್ ಎಸ್ ಎಫ್ ನ ಕಾರ್ಯಕ್ರಮಗಳಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಹೆಚ್ಚು ಸಮಯ ಇರುವುದಿಲ್ಲ ಅಂತ ಹೇಳುವುದನ್ನ ನಮ್ಮ ಪೊಲೀಸರು ಬಹಳಷ್ಟು ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಇಂತಹ ಈ ರೀತಿಯಾಗಿ ಸಂಘಟನೆಯನ್ನು ನಮ್ಮ ಕೈಗೆ ತಲುಪಿಸಿದವರು. ನಾವು ಕೆಲವೊಮ್ಮೆ ಯೋಚಿಸಬಹುದು ನಾವು ಬಹಳ ಕಷ್ಟಪಟ್ಟಿದ್ದೇವೆ. ಇವತ್ತಿನ ಈ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಹಲವು ರಾತ್ರಿಗಳನ್ನು ನೀವು ಹಗಲುಗಳನ್ನಾಗಿ ಮಾಡಿದ್ದೀರಿ. ನಿಮ್ಮ ಉದ್ಯೋಗವನ್ನು ಬಿಟ್ಟು, ನಿಮ್ಮ ಹಲವಾರು ಸುಖಗಳನ್ನು ಬಿಟ್ಟು ನೀವು ಕಷ್ಟಗಳಿಗೆ ನಿಮ್ಮನ್ನು ಒಡ್ಡಿದ್ದೀರಿ. ಆದರೆ ಒಂದು ವಿಷಯ ನಮಗೆ ತಿಳಿದಿರಬೇಕು, ಬಹುಮಾನ್ಯರಾದಂತಹ ಕೆಸಿ ರೋಡ್ ಉಸ್ತಾದ್, ಬಹುಮಾನ್ಯರಾದ ಎಸ್ ಪಿ ಉಸ್ತಾದ್, ಯಾವತ್ತೂ ಮರೆಯಲಿಕ್ಕೆ ಸಾಧ್ಯವಿಲ್ಲದ ನಮ್ಮ ಸದಾಕಾಲ ನಾಯಕ ಮೌಲಾನ ಜಿಎಂ ಮೊಹಮ್ಮದ್ ಕಾಮಿಲ್ ಸಕಾಫಿ ಜಿಎಂ ಉಸ್ತಾದ್, ಈ ಎಲ್ಲ ನಾಯಕರು ಅವರು ಪಟ್ಟಂತಹ ಕಷ್ಟಗಳ ಮುಂದೆ ನಮ್ಮ ಕಷ್ಟಗಳು ಕಷ್ಟಗಳಲ್ಲ. ಇವತ್ತು ನಾವು ಇಲ್ಲಿ ಒಂದು ಕಾರ್ಯಕರ್ತರಾಗಿ ಬರುವಾಗ ನಮ್ಮನ್ನು ಕೈ ಚಾಚಿ ಸ್ವಾಗತ ಮಾಡಲಿಕ್ಕೆ ಇಲ್ಲಿ ಸಾವಿರಾರು ಸಿಲ್ವರ್ ಸ್ಕ್ವಾಡ್ ನ ಕಾರ್ಯಕರ್ತರಿದ್ದಾರೆ, ನಿಬಾತ್ ನ ಸ್ವಯಂ ಸೇವಕರಿದ್ದಾರೆ, ವಿವಿಧ ಶಾಖೆಗಳ ಅತ್ಯಂತ ಸಕ್ರಿಯರಾದಂತಹ ವರ್ಕರ್ಸ್ ಗಳಿದ್ದಾರೆ. ಆದರೆ ಯಾವ ವ್ಯಕ್ತಿಗಳು ಯಾವ ಶಕ್ತಿಗಳು ಇಲ್ಲದಂತಹ ಸನ್ನಿವೇಶದಲ್ಲಿ ಶೂನ್ಯದಲ್ಲಿ ಈ ಸಂಘಟನೆಯನ್ನು ರೂಪಿಸಿ ಹೆಮ್ಮರವಾಗಿ ಬೆಳೆಸಿದಂತಹ ನಮ್ಮ ನಾಯಕರು, ಅವರ ಸಾನ್ನಿಧ್ಯದಿಂದಲೇ ಎಸ್ ಎಸ್ ಎಫ್ ನ ಬೆಳ್ಳಿ ಹಬ್ಬ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಕೂಡ ಅಲೆಯೆಬ್ಬಿಸಬೇಕು ಎಂಬ ಕಾರಣಕ್ಕಾಗಿ ನಾವು ಇವತ್ತು ಬಹುಮಾನ್ಯರಾದ ಕೆಸಿ ರೋಡ್ ಉಸ್ತಾದ್ರವರನ್ನು ಇಲ್ಲಿಗೆ ಕರೆಸಿದ್ದೇವೆ. ಮೊತ್ತ ಮೊದಲ ಅಧ್ಯಕ್ಷ ಮೌಲಾನ ಎ ಬಿ ಹಸನುಲ್ ಫೈಜಿ, ಅಲ್ಲಾಹು ಆರೋಗ್ಯವನ್ನು ಮರಳಿಸಿಕೊಡ್ಲಿ, ಅಲ್ಲಾಹು ದೀರ್ಘವಾದ ಆಯುಷ್ಯವನ್ನು ಕೊಡ್ಲಿ. ಬಹುಮಾನ್ಯರಾದ ಕೆಸಿ ರೋಡ್ ಉಸ್ತಾದ್ರವರ ಕುರ್ಚಿಯ ಪಕ್ಕದಲ್ಲಿ ಅವರಿಗೊಂದು ಚೇರ್ ಕೊಟ್ಟು ಅವರನ್ನು ಇವತ್ತು ಕಾಣಬೇಕು ಅಂತ ಹೇಳುವಂತಹ ಒಂದು ಆಶೆ ನಮಗಿತ್ತು. ಆದರೆ ಪ್ರತಿಕೂಲವಾದಂತಹ ಅವರ ಆರೋಗ್ಯದಿಂದಾಗಿ ನಮಗದು ಸಾಧ್ಯವಾಗಲಿಲ್ಲ. ಇನ್ಶಾ ಅಲ್ಲಾ 2014 ಡಿಸೆಂಬರ್ ಮಾಸಾಂತ್ಯದಲ್ಲಿ ಬಹುಶಃ ಈ ರಾಜ್ಯದ ರಾಜಧಾನಿ ಮತ್ತು ಈ ರಾಷ್ಟ್ರದ ಬೌದ್ಧಿಕ ರಾಜಧಾನಿಯಾಗಿರುವ ಬೆಂಗಳೂರಿನಲ್ಲಿ ಎಸ್ ಎಸ್ ಎಫ್ ನ ಸಿಲ್ವರ್ ಜುಬಿಲಿ ಸಮಾರೋಪ ಸಮ್ಮೇಳನದ ವೇದಿಕೆಯಲ್ಲಿ ಹಸನುಲ್ ಫೈಜಿ ಅವರನ್ನು ಆ ವೇದಿಕೆಯಲ್ಲಿ ನೇರವಾಗಿ ದರ್ಶಿಸುವಂತಹ ಅವಕಾಶವನ್ನು ಅಲ್ಲಾಹು ಕೊಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಪ್ರಾರ್ಥಿಸಬೇಕಾಗಿದೆ. ಯಾಕೆಂದರೆ ಅವರ ಒತ್ತು ಹುಟ್ಟು ಕೊಟ್ಟ ಕಾರಣಕ್ಕಾಗಿ ಇವತ್ತು ನಾವು 25ನೇ ವರ್ಷವನ್ನ ಆಚರಣೆ ಮಾಡ್ತಾ ಇದ್ದೇವೆ. ದೀರ್ಘವಾಗಿ ನಾನು ಮಾತನಾಡುವುದಿಲ್ಲ. ಈ ಕಾರ್ಯಕ್ರಮದಲ್ಲಿ ಬೆಳ್ಳಿ ಹಬ್ಬದ ಘೋಷಣೆಯಲ್ಲಿ ಎಲ್ಲ 25 ವರ್ಷಗಳಲ್ಲಿ ಕೈ ಹಿಡಿದವರು ಕೂಡ ಸಹಭಾಗಿಗಳಾಗಬೇಕು ಎನ್ನುವ ಕಾರಣಕ್ಕೆ ಹುಸೇನ್ ಸೈದಿ ಉಸ್ತಾದರನ್ನು, ಎಸ್ ಪಿ ಹಮ್ಜಾ ಉಸ್ತಾದರನ್ನು ಈ ವೇದಿಕೆಗೆ ತಂದಿದ್ದೇವೆ. ಮೌಲಾನ ಡಾಕ್ಟರ್ ಮೊಹಮ್ಮದ್ ಫಾಜಲ್ ರಜವಿ ಅವರನ್ನ ಇವತ್ತು ನಾವು ಬಳ್ಳಾರಿ ಮತ್ತು ದಾವಣಗೆರೆಗೆ ಕಳಿಸಿದ್ದೇವೆ. ಮೌಲಾನ ಝೈನಿ ಕಾಮಿಲ್ ಇವತ್ತು ದುಬೈಯಲ್ಲಿದ್ದಾರೆ. ಅಲ್ಹಮ್ದುಲಿಲ್ಲಾ ಕುವೈತಿನಲ್ಲಿ ಶೇಖುನ ಶೇಖು ಸಮಾನ್ ಎ ಪಿ ಅಬುಬಕರ್ ಮುಸ್ಲಿಯಾರ್ ಇವತ್ತು ಮುಸ್ಸಂಜೆಯ ವೇಳೆಯಲ್ಲಿ ಎಸ್ ಎಸ್ ಎಫ್ ನ ಬೆಳ್ಳಿ ಹಬ್ಬವನ್ನ ವಿದೇಶ ಘಟಕಗಳಲ್ಲಿ ಚಾಲನೆ ಕೊಡ್ಲಿಕ್ಕಿದ್ದಾರೆ. ನಮ್ಮ ವಿವಿಧ ನಾಯಕರು ವಿವಿಧ 25 ಕೇಂದ್ರಗಳಲ್ಲಿ ಈ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಇದರ ಅರ್ಥ ನನ್ನ ಪ್ರೀತಿಯ ಸಹೋದರರೇ, 24 ವರ್ಷಗಳಲ್ಲಿ ಈ ನಮ್ಮ ನಾಯಕರು ಕಷ್ಟಪಟ್ಟು ಬೆವರಳಿಸಿ ಬೆಳೆಸಿದಂತಹ ಎಸ್ ಎಸ್ ಎಫ್ ಅನ್ನ ಇವತ್ತು ನಮ್ಮ ಕೈಗೆ ಕೊಟ್ಟಿದ್ದಾರೆ. ಇನ್ನು ನಮ್ಮ ಜವಾಬ್ದಾರಿ ಬಹಳಷ್ಟು ದೊಡ್ಡದಿದೆ. ನಮ್ಮ ಮನೆಯ ಮಕ್ಕಳು ನಮ್ಮ ಹುಡುಗರು 25ನೇ ವರ್ಷಕ್ಕೆ ಬಂದರೆ ಪೇರೆಂಟ್ಸ್ ಗಳಿಗೆ ತಂದೆ ತಾಯಿಗೆ ತೊಡಗುವಂತಹ ಚಿಂತನೆ ಮಗ ದೊಡ್ಡವನಾಗಿದ್ದಾನೆ, ಇನ್ನು ಮದುವೆ ಮಾಡಬೇಕು. ಅಂದರೆ ಒಬ್ಬ ಯುವಕನ ಜೀವನದಲ್ಲಿ 25ನೇ ವರ್ಷ ಎನ್ನುವಂಥದ್ದು ದೊಡ್ಡ ಜವಾಬ್ದಾರಿಯನ್ನ
ಕುಟುಂಬದ ದೊಡ್ಡ ಹೊಣೆಗಾರಿಕೆಯನ್ನ ವಹಿಸತಕ್ಕಂತಹ ವರ್ಷ ಇವತ್ತು. ಎಸ್ಎಸ್ಎಫ್ 25ನೇ ವರ್ಷಕ್ಕೆ ಪ್ರವೇಶ ಮಾಡುವ ಮೂಲಕ ಈ ಸಮಾಜದ ಸರ್ವಾಂಗೀಣವಾದ ಸುಧಾರಣೆಗೆ ತನ್ನನ್ನು ತಾವು ಸಮರ್ಪಿಸಿಕೊಳ್ಳಬೇಕಾದ ವರ್ಷ. ಈ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ಮಾತ್ರವೇ ಇಲ್ಲಿಂದ ತೆರಳಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನೆನಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಹೆಚ್ಚು ಮಾತನಾಡಬೇಕಾಗಿಲ್ಲ. ನಮ್ಮ ಇವತ್ತಿನ ಮುಖ್ಯ ಕಾರ್ಯಕ್ರಮ ಧ್ವಜಾರೋಹಣದ ಮೂಲಕ ಬೆಳ್ಳಿ ಹಬ್ಬವನ್ನ ನಮ್ಮ ಇಬ್ಬರು ಹಿರಿಯ ನಾಯಕರಿಂದ ಘೋಷಣೆ ಮಾಡಿಸುವಂತದ್ದು. ಈ ಘೋಷಣೆಯ ಹಿಂದೆ ಬಹಳ ದೊಡ್ಡ ಒಂದು ಚೈತನ್ಯವಿದೆ. ಸೈಯದುನಾ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾವ ಒಂದು ಕುರ್ಆನಿನ ಸಂದೇಶವನ್ನು ಇಟ್ಟುಕೊಂಡು ಈ ಭೂಮಿ ಲೋಕಕ್ಕೆ ನಿಯೋಜಿತರಾದರು. ಇಲ್ಲಿ ನನ್ನ ಮಿತ್ರ ಅಬ್ದುಲ್ ಹಾಫಿಜ್ ಅಬ್ದುಲ್ ಮಜೀದ್ ಸಖಾಫಿ ಪಠಿಸಿದಂತಹ ಕುರ್ಆನ್ ವಲ್ತಕುಂ ಮಿನ್ಕುಂ ಉಮ್ಮತು ಯದಉನ ಇಲಲ್ ಖೈರ್ ವಯಅಮರುನ ಬಿಲ್ ಮಅರೂಫ್ ವಯನಹೌನ ಅನಿಲ್ ಮುನ್ಕರ್ ಒಳಿತಿಗೆ ಕರೆ ನೀಡುವ, ಕೆಡುಕನ್ನು ತಡೆಯುವ, ಒಳಿತಿನೆಡೆಗೆ ಜನರನ್ನು ಆಹ್ವಾನಿಸುವ ಒಂದು ಸಮೂಹ ನಿಮ್ಮಲ್ಲಿರಲಿ ಎಂಬ ಒಂದೇ ಒಂದು ಕುರ್ಆನಿನ ಆದೇಶವನ್ನು ತಲೆಗೆತ್ತಿಕೊಂಡು ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ತಮ್ಮ ಬದುಕನ್ನು ಈ ಸಂಘಟನೆಗಾಗಿ ಸವಸಿದಂತಹ ನಮ್ಮ ನಾಯಕರು ಅಲ್ಹಮ್ದುಲಿಲ್ಲಾ. ಆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪವಿತ್ರವಾದಂತಹ ಮದೀನಾ ಶರೀಫ್, ಆ ಮದೀನಾ ಶರೀಫ್ನಲ್ಲಿ ನಮ್ಮ ಎಸ್ಎಸ್ಎಫ್ ನ ಜಿದ್ದಾದ ಕಾರ್ಯಕರ್ತರು, ಕೆಸಿಎಫ್ ನ ಕಾರ್ಯಕರ್ತರು ಈ ಧ್ವಜಗಳನ್ನು ಸಿದ್ಧ ಮಾಡಿಕೊಂಡು ರೌಲಾ ಜಿಯಾರತ್ತಿಗೆ ಹೋದರು. ಆ ಬಳಿಕ ಮಕ್ಕಾದಲ್ಲಿ ಸೈಯದುನಾ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಧರ್ಮ ಬೋಧನೆಯನ್ನು ಆರಂಭ ಮಾಡಿದ ಮಕ್ಕಾ ಹರಮನಲ್ಲಿ ತೆರಳಿ ಅಲ್ಲಿ ಈ ಧ್ವಜಗಳನ್ನು ಹಿಡಿದು ತವಾಫ್ ಮಾಡಿದರು. ಮಾತ್ರವಲ್ಲ, ಮಕ್ಕಾ ಮತ್ತು ಮದೀನಾದ 25 ಪವಿತ್ರ ಕೇಂದ್ರಗಳಿಗೆ ಇಸ್ಲಾಮಿನ ದಾವತ್ತಿಗೆ ಬೇಕಾಗಿ ಜೀವ ಕೊಟ್ಟ ಸೈಯದುನಾ ಹಮ್ಜತುಲ್ ಕರ್ರಾರ್ ರಲಿಯಲ್ಲಾಹು ಅನ್ಹರವರು ಮಲಗಿರುವಂತಹ ಉಹುದಿಗೆ ಸೈಯದತುನಾ ಫಾತಿಮಾ ರಲಿಯಲ್ಲಾಹು ಅನ್ಹರವರ ಮಕಬರ ಈ ಮಸ್ಜಿದುಲ್ ಕಿಬ್ಲತೈನ್ ಸೇರಿ 25 ಚಾರಿತ್ರಿಕವಾದ ಪ್ರದೇಶಗಳಿಗೆ ಈ 25 ಧ್ವಜಗಳನ್ನು ಕೊಂಡು ಹೋಗಿ ಅಲ್ಲಿ ಜಿಯಾರತ್ ನಡೆಸಿ ಅಲ್ಲಿಂದ ಕಳುಹಿಸಿಕೊಟ್ಟಂತಹ ಧ್ವಜ ಅದು ಪವಿತ್ರ ಧ್ವಜ. ಎಸ್ಎಸ್ಎಫ್ ನ ಧ್ವಜ ಇಲ್ಲದಿದ್ರೂ ಪವಿತ್ರ. ಆ ಪವಿತ್ರದ ಮೇಲೆಗೆ ವಿವಿಧ ಪಾವಿತ್ರತೆಗಳು ಸಂಗಮಿಸಿದಂತಹ ಆ ಧ್ವಜವನ್ನು ಇಲ್ಲಿ ಅನಾವರಣ ಮಾಡುವ ಮೂಲಕ ಅತ್ಯಂತ ಸಂಸ್ಕೃತವಾದ ಒಂದು ಸಮಾಜ ನಿರ್ಮಾಣಕ್ಕೆ ನಾವು ಪ್ರತಿಜ್ಞೆ ಕೈಗೊಳ್ಳಿಕ್ಕಿದ್ದೇವೆ ಇನ್ಶಾ ಅಲ್ಲಾ. ಈ 25 ಒನೇ ವರ್ಷದ ಘೋಷಣೆಯ ನಂತರ ನಮಗೆ ನಿದ್ದೆ ಇಲ್ಲದ ರಾತ್ರಿಗಳನ್ನು ನಾವು ಎದುರುಗೊಳ್ಳಬೇಕಾಗಿದೆ. ಸಮ್ಮೇಳನ ದೊಡ್ಡ ವಿಷಯ ಅಲ್ಲ. ಬಹಳ ಮಂದಿ ಕೇಳಿದರು ಸಮ್ಮೇಳನ ಎಲ್ಲಿ, ಸಮ್ಮೇಳನ ಯಾವಾಗ? ನಾನು ಹೇಳ್ತೇನೆ, ಸಮ್ಮೇಳನ ನಮ್ಮ ದೊಡ್ಡ ಅಜೆಂಡಾ ಅಲ್ಲ. ಎಸ್ಎಸ್ಎಫ್ ನ ಚರಿತ್ರೆ ಗೊತ್ತಿರುವವರಿಗೆ ಗೊತ್ತಿದೆ, 25 ವರ್ಷಗಳಲ್ಲಿ ನಾವು ಒಂದೇ ಒಂದು ಬಾರಿ ಸಮ್ಮೇಳನ ನಡೆಸಿದ್ದೇವೆ. 10ನೇ ವಾರ್ಷಿಕ ಸಮ್ಮೇಳನ ಕುಂದಾಪುರದ ಗಾಂಧಿ ಮೈದಾನದಲ್ಲಿ. ಆ ಬಳಿಕ ನಾವು ಇನ್ಶಾ ಅಲ್ಲಾ ನಡೆಸ್ತಕ್ಕಂತಹ ಸಮ್ಮೇಳನ 2014ರಲ್ಲಿ. ಆ ನಡುವೆ ನಾವು ದೊಡ್ಡ ಸಮ್ಮೇಳನಗಳನ್ನು ರಾಜ್ಯ ಮಟ್ಟದಲ್ಲಿ ಮಾಡ್ಲಿಕ್ಕಿಲ್ಲ. ಯಾಕೆಂದ್ರೆ ಹೇಳಿದ್ರೆ ಸಮ್ಮೇಳನಕ್ಕಿಂತ ದೊಡ್ಡ ಅಜೆಂಡಾಗಳು ನಮ್ಮ ಮುಂದೆ ಇದೆ. ಇನ್ಶಾ ಅಲ್ಲಾ 25ನೇ ವಾರ್ಷಿಕ ಸಮ್ಮೇಳನ ನಾವು ಮಾಡುವುದಿದ್ರೆ ಅದಕ್ಕಿಂತ ಮೊದಲು 25 ಸಮಾಜಮುಖಿಯಾದಂತಹ ಚಟುವಟಿಕೆಗಳನ್ನು ನಾವು ನಡೆಸಬೇಕಾಗಿದೆ. ಈ ಸಮಾಜ ಎದುರಿಸುತ್ತಿರುವಂತಹ ಸಮಸ್ಯೆಗಳು 25 ಅಲ್ಲ 25,000ಕ್ಕಿಂತ ಹೆಚ್ಚಿದೆ. ಆ ಪೈಕಿ ಬಹಳ ಮುಖ್ಯವಾದಂತಹ ವರದಕ್ಷಿಣೆ. ಈ ಸಮಾಜದ ಬಡ ಕನ್ಯೆಯರು ತಮ್ಮ ಮನೆಗಳಲ್ಲಿ ಇನ್ನೂ ಕೂಡ ಕಂಕಣ ಭಾಗ್ಯವನ್ನು ಕಾಣಲಿಕ್ಕೆ ಸಾಧ್ಯವಾಗದೆ ಕಣ್ಣೀರಲ್ಲಿ ಕೈ ತೊಳೆಯುತ್ತಾ ಇದ್ದಾರೆ. ಅವರಿಗೆ ರಕ್ಷಣೆ ಕೊಡಬೇಕಾದ್ರೆ ನಮ್ಮ ಸಂಘ ಸಂಸ್ಥೆಗಳು ಕೊಡುವಂತಹ ಒಂದೆರಡು ಪವನ್ ಚಿನ್ನಗಳಿಂದ 1,000 ಅಥವಾ ಕೆಲವು ಲಕ್ಷ ಹಣದಿಂದ ಸಾಧ್ಯವಿಲ್ಲ. ಬದಲು ಹೆಣ್ಣಿನ ಮದುವೆಗೆ ಸಹಾಯ ಮಾಡಬೇಕಾದ ಸನ್ನಿವೇಶವನ್ನು ನಾವು ನಿರ್ಮಾರ್ಶನ ಮಾಡಬೇಕಾಗಿದೆ. ಹೆಣ್ಣಿಗೆ ಹಣ ಕೊಡಬೇಕಾದ, ಗಂಡಿಗೆ ಹಣ ಕೊಡಬೇಕಾದ ಡೌರಿ ಸಿಸ್ಟಮ್ ಅನ್ನ ನಿರ್ಮೂಲನೆ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಎಸ್ಎಸ್ಎಫ್ ಅಲ್ಹಮ್ದುಲಿಲ್ಲಾ 1,000